पूज्याय राघवेंद्राय ओम श्री साई वृंदावन ज्योतिष्यम ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ ಮಂತ್ರ ಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರು ಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈರಾಯರ, ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ನಮಸ್ಕಾರ, ಶ್ರೀ ರಾಘವೇಂದ್ರ ಸಾನಿಧ್ಯ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸುಸ್ವಾಗತ ಹೇಳುತ್ತಾ ನನ್ನ ಅಂತರಂಗ ದೈವ ಶ್ರೀ ರಾಘವೇಂದ್ರ ಗುರುಗಳ ಪರಿಪೂರ್ಣವಾದ ಅನುಗ್ರಹ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ ಅಂತ ಹೇಳಿ ಗುರುಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ ಸ್ನೇಹಿತರೆ, ರಾಯರ ಅದ್ಭುತವಾದ ಮಹಿಮೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದರ ಜೊತೆಗೆ ಗುರುಪೌರ್ಣಮಿ, ವಿಶೇಷವಾಗಿ ಗುರುಪೌರ್ಣಮಿ ಅಂದರೆ ಏನು, ಅದರ ಮಹತ್ವ ಏನು ಅನ್ನೋದನ್ನು ಕೂಡ ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ತಿಳಿಸುವಂಥದ್ದನ್ನು ಮಾಡ್ತೀನಿ. ಅದರ ಜೊತೆಗೆ ಟೈಟಲ್ನ ಗಮನಿಸಿದ್ದೀರಾ, ನೀವು ಯಾವ ಅನುಷ್ಠಾನ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಇದೊಂದನ್ನು ಮಾಡಿ, ಖಂಡಿತ ನಿಮಗೆ ಮುಕ್ಕೋಟಿ ದೇವತೆಗಳ ಅನುಗ್ರಹ ಈ ಒಂದು ಅನುಷ್ಠಾನದಿಂದ ಖಂಡಿತವಾಗಲೂ ಸಿಗುತ್ತೆ ಸ್ನೇಹಿತರೆ, ಅದನ್ನು ಕೂಡ ತಿಳಿಸ್ತೀನಿ. ಅದಕ್ಕೂ ಮುಂಚಿತವಾಗಿ ಯಾರು ನನ್ನ ಚಾನೆಲ್ಗೆ ಮೊದಲ ಬಾರಿಗೆ ಬಂದು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಪಕ್ಕದಲ್ಲೇ ಬರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ, ಜೊತೆಗೆ ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ನಿನ್ನೆನೂ ಕೂಡ ನಾನು ಒಂದು ಅನುಷ್ಠಾನನ ಹೇಳಿಕೊಟ್ಟೆ, ಗುರು ಪೌರ್ಣಮಿಯ ಒಂದು ವಿಶೇಷವಾದ ಅನುಷ್ಠಾನ, ನನ್ನ ಅಂತರಂಗ ಗುರುಗಳಾದ ರಾಯರ ಒಂದು ಅನುಷ್ಠಾನ ಹೇಳಿಕೊಟ್ಟೆ. ಅದು ಹೋದ ವರ್ಷ ಹೇಳಿ ತುಂಬ ಜನರಿಗೆ ಒಳ್ಳೆಯದಾಗಿರೋದ್ರಿಂದ ಮತ್ತೆ ಅದನ್ನು ನೀವು ಮಾಡ್ಕೋಬಹುದು, ಯಾರು ಮಾಡಿಲ್ಲ ಅಂಥವರು ಕೂಡ ಮಾಡಬಹುದು, ಮಾಡಿರೋರು ಕೂಡ ಖಂಡಿತ ನೀವು ಮಾಡ್ತೀರಾ ಅಂತ ನನಗೆ ಗೊತ್ತಿದೆ. ಅದರ ಜೊತೆಗೆ ನೀವು ಇದೊಂದನ್ನು ಮಾಡೋದ್ರಿಂದನೂ ಕೂಡ ಅದ್ಭುತವಾದ ಒಂದು ಗುರುಗಳ ಅನುಗ್ರಹ, ಭಗವಂತನ ಅನುಗ್ರಹ ನಮಗೆ ಸದಾಕಾಲ ಇರುವಂಥದ್ದು ಸ್ನೇಹಿತರೆ. ಅದರ ಜೊತೆಗೆ ಗುರು ಪೂರ್ಣಿಮೆ ಮಹತ್ವ ಒಂದಿಷ್ಟು ಸಂಕ್ಷಿಪ್ತವಾಗಿ ನಿಮ್ಗೆ ತಿಳಿಸ್ಬಿಟ್ಟು ನಂತರ ಮಹಿಮೆ ಹೇಳಿದೆ. ರಾಯರ ಪವಾಡ ಮಹಿಮೆ ಅಂದ್ರೇ ಒಂದು ರೋಮಾಂಚನ ಅಲ್ವಾ? ರಾಯರನ್ನು ನಿರಂತರವಾಗಿ ಶ್ರದ್ಧಾ ಭಕ್ತಿಯಿಂದ ಆರಾಧಿಸುತ್ತಿರುವಂಥ ಹೆಣ್ಮಗಳ ಬದುಕಿನಲ್ಲಿ ಯಾವ ರೀತಿ ಕೈ ಹಿಡಿತಾ ಇದ್ದಾರೆ ರಾಯರು ಅನ್ನೋದನ್ನು ಆಕೆ ನನ್ನ ಜೊತೆ ಹೇಳ್ಕೊಂಡಿದ್ದಾರೆ. ನನ್ನ ಯೂಟ್ಯೂಬ್ ಕುಟುಂಬದ ಸಹೋದರಿ ಆಕೆ, ನನ್ನ ಚಾನೆಲ್ನ ಪ್ರತಿದಿನ ವೀಕ್ಷಣೆ ಮಾಡುವಂತಹ ಒಬ್ಬ ಹೆಣ್ಮಗಳು, ನೀವು ಹೂವು ಪ್ರಸಾದ ಆಗುವಂಥ ವಿಡಿಯೋಗಳನ್ನ ನೋಡ್ತಿರಲ್ಲ ಅನುಷಾ ಅಂತ ಹೇಳಿ, ಆಕೆಯ ಬದುಕಿನಲ್ಲಿ ಯಾವ ರೀತಿ ರಾಯರು ಕೈ ಹಿಡಿತಾ ಇದ್ದಾರೆ ಅನ್ನೋದನ್ನು ಅವರ ಒಂದು ಮಾತಿನ ಮೂಲಕ, ಅವರ ಆಡಿಯೋ ಕ್ಲಿಪ್ಪಿಂಗ್ಸ್ನ ಖಂಡಿತ ಕೇಳಿದ್ರೆ ನಿಮ್ಮೆಲ್ರಿಗೂ ಕೂಡ ರೋಮಾಂಚನ ಆಗುತ್ತೆ ರಾಯರ ಮಹಿಮೆ ಸ್ನೇಹಿತರೆ. ಅದಕ್ಕೆ ಮುಂಚಿತವಾಗಿ ನಾನು ಇವಾಗ ಗುರು ಪೌರ್ಣಮಿಯ ಬಗ್ಗೆ ಒಂದಿಷ್ಟು ಮಾಹಿತಿನ ಕೊಡ್ತೀನಿ, ಅದನ್ನು ವಿಡಿಯೋ ಮೂಲಕ ನೋಡಿಕೊಂಡು ಕೇಳಿಕೊಂಡು ಮತ್ತೆ ವಾಪಸ್ ಬನ್ನಿ, ಮತ್ತೆ ನಿಮ್ಮ ಹತ್ರ ನಾನು ಮಾತನ್ನು ಮುಂದುವರಿಸ್ತೀನಿ. ಸ್ನೇಹಿತರೆ, ಗುರು ಪೌರ್ಣಮಿ ಅಂದರೆ ಒಂಥರ ಹಬ್ಬ. ಹಿಂದೂ ಪಂಚಾಂಗದ ಪ್ರಕಾರ ಆಷಾಢ ಮಾಸದ ಹುಣ್ಣಿಮೆಯನ್ನು ಹಿಂದೂಗಳು ಸಾಂಪ್ರದಾಯಿಕವಾಗಿ ಗುರು ಪೌರ್ಣಮಿ ಎಂದು ಆಚರಿಸುತ್ತೇವೆ. ಈ ದಿನದಂದು ಸ್ನೇಹಿತರೆ ವಿಶೇಷವಾಗಿ ಗುರುವಿಗೆ ಪೂಜೆ ಸಲ್ಲಿಸುವಂಥದ್ದು. ಗುರು ಪೌರ್ಣಮಿಯ ದಿನ ಗುರು ಸ್ತೋತ್ರದ ಪ್ರಭಾವ ಇತರ ದಿನಗಳಿಗಿಂತ ಹೆಚ್ಚು ಪ್ರಭಾವಶಾಲಿಯಾಗಿರುತ್ತದೆ ಎನ್ನುವ ನಂಬಿಕೆ ಇದೆ. ಗುರು ಅನ್ನುವ ಶಬ್ದ ಗು ಮತ್ತು ರು ಅನ್ನುವ ಮೂಲ ಪದಗಳನ್ನು ಹೊಂದಿದೆ. ಸಂಸ್ಕೃತ ಭಾಷೆಯಲ್ಲಿ ಗು ಅಂದರೆ ಅಂಧಕಾರ ಅಥವಾ ಅಜ್ಞಾನ, ರು ಅಂದರೆ ದೂರ ಮಾಡುವ ಎಂದರ್ಥ. ಅದಕ್ಕೆ ಗುರು ಅಂದರೆ ಅಂಧಕಾರ ಅಥವಾ ಅಜ್ಞಾನವನ್ನು ದೂರ ಮಾಡುವುದು ಎಂದರ್ಥ. ಇನ್ನು ಬಹುತೇಕರು ಗುರುಗಳನ್ನು ತಮ್ಮ ಜೀವನದ ಅವಿಭಾಜ್ಯ ಅಂಗವೆಂದು ಪರಿಗಣಿಸುತ್ತಾರೆ. ಇನ್ನು ಗುರು ಪೂರ್ಣಿಮೆಗೆ ಧಾರ್ಮಿಕ ಪ್ರಾಮುಖ್ಯತೆಯ ಜೊತೆಗೆ ಶೈಕ್ಷಣಿಕ ಮಹತ್ವವೂ ಕೂಡ ಇದೆ. ಈ ದಿನ ಹಲವಾರು ತಮ್ಮ ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸುವ ಮೂಲಕ ಮತ್ತು ವಿದ್ವಾಂಸರನ್ನು ಸ್ಮರಿಸುವ ಮೂಲಕ ಆಚರಿಸುತ್ತಾರೆ. ಹಾಗೆ ಈ ಒಂದು ವಿಶೇಷವಾದ ಒಂದು
ಗುರುಪೌರ್ಣಮಿಯನ್ನು ನಾವೆಲ್ಲರೂ ಕೂಡ ಒಂದು ಹಬ್ಬದ ರೀತಿ ಅದರಲ್ಲೂ ರಾಯರು ಸಾಯಿಬಾಬಾರಿಗೆ ಒಂದು ವಂದನೆ ಸಲ್ಲಿಸುವಂಥ ವಿಶೇಷವಾದ ದಿನ ಅಂತ ಹೇಳ್ಬೋದು. ಇನ್ನೊಂದೆಡೆ ಯೋಗ ಸಂಪ್ರದಾಯದಲ್ಲಿ ಈ ದಿನವನ್ನು ಶಿವನು ಸಪ್ತರ್ಷಿಗಳಿಗೆ ಯೋಗ ವಿದ್ಯೆಯನ್ನು ಧಾರೆ ಎರೆದ ಪ್ರಥಮ ಗುರು ಆದ ದಿನ ಎಂಬ ನಂಬಿಕೆ ಕೂಡ ಇದೆ. ಅದರಿಂದನೂ ಕೂಡ ಆಚರಣೆಯಲ್ಲಿ ಕೂಡ ಇರುವಂಥದ್ದು. ಅಲ್ಲದೆ ಶ್ರೇಷ್ಠ ಗುರುಗಳಲ್ಲಿ ಒಬ್ಬರಾದ ವೇದವ್ಯಾಸ ಮಹರ್ಷಿಗಳ ಜನ್ಮದಿನದ ಅಂಗವಾಗಿಯೂ ಈ ಹಬ್ಬವನ್ನು ಆಚರಿಸುತ್ತಾರೆ. ವೇದವ್ಯಾಸ ಮಹರ್ಷಿಗಳು ಈ ದಿನ ಹುಟ್ಟಿದಲ್ಲದೆ ಆಷಾಢ ಶುಕ್ಲ ಪಕ್ಷದಲ್ಲೇ ಬ್ರಹ್ಮಸೂತ್ರಗಳ ರಚನೆ ಪ್ರಾರಂಭಿಸಿದರು. ಈ ದಿನ ಆ ಶುಕ್ಲ ಪಕ್ಷ ಕೊನೆಗೊಳ್ಳುತ್ತದೆ. ಇದರ ಸ್ಮರಣಾರ್ಥಕವಾಗಿ ಈ ದಿನವನ್ನು ಬ್ರಹ್ಮಸೂತ್ರಗಳ ಪಠಣ ಮಾಡಲಾಗುತ್ತದೆ ಹಾಗೂ ಈ ದಿನವನ್ನು ವ್ಯಾಸ ಪೂರ್ಣಿಮೆ ಎಂತಲೂ ಕೂಡ ಕರೆಯಲಾಗುತ್ತದೆ. ಹಾಗೆ ವಿಶೇಷವಾದ ಒಂದು ಹಬ್ಬ ಅಂತ ಹೇಳಬಹುದು. ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಿಸುವಂಥದ್ದು ಮಳೆಗಾಲದ 4 ತಿಂಗಳಾದ ಚಾತುರ್ಮಾಸದಲ್ಲಿ. ಸ್ನೇಹಿತರೆ, ವಿಶೇಷವಾಗಿ ಬರುವ ಈ ಗುರು ಪೂರ್ಣಿಮೆಯಂದು ಸನ್ಯಾಸಿಗಳು ತಮ್ಮ ಗುರುಗಳಿಗೆ ಪೂಜೆ ಸಲ್ಲಿಸುತ್ತಾರೆ. ಈ ಚಾತುರ್ಮಾಸದಲ್ಲಿ ಸನ್ಯಾಸಿಗಳು ಸಾಮಾನ್ಯವಾಗಿ ಒಂದೇ ಸ್ಥಳದಲ್ಲಿ ಇದ್ದು ಭಕ್ತಾದಿಗಳಿಗೆ ಪ್ರವಚನ ನೀಡುತ್ತಾರೆ. ಇದೇ ವಿಶೇಷವಾದ ಗುರು ಪೂರ್ಣಿಮೆಯ ಒಂದು ವಿಶೇಷ ಮಹತ್ವ ಅಂತ ಹೇಳ್ಬೋದು. ಆದ್ದರಿಂದ ನಾಳೆ ವಿಶೇಷವಾಗಿ ರಾಯರ ಮಠಗಳಿಗೆ ಹೋಗಿ ನಾವು ನಮ್ಮ ಕೈಲಾದ ಸೇವೆಗಳನ್ನು ಮಾಡುವಂಥದ್ದು, ಮನೆಗಳಲ್ಲಿ ರಾಯರಿಗೆ ಸಂಬಂಧಪಟ್ಟಂಥ ವಿಶೇಷವಾದ ಅನುಷ್ಠಾನಗಳನ್ನು ಆಚರಣೆ ಮಾಡೋದರಿಂದನೂ ಕೂಡ ವಿಶೇಷವಾದ ಫಲವನ್ನು, ರಾಯರ ಅನುಗ್ರಹವನ್ನು ನಾವು ಪಡ್ಕೋಬಹುದಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಗುರು ಪೌರ್ಣಿಮೆಯ ವಿಶೇಷ ಮಹತ್ವ ಮಾಹಿತಿನ ತಿಳ್ಕೊಂಡ್ರಿ ಅಲ್ವಾ? ಹಾಗೆ ನಾಳೆ ವಿಶೇಷವಾಗಿ ನಂದಾ ದೀಪ ಹಚ್ಚೋದ್ರಿಂದನೂ ಕೂಡ ವಿಶೇಷವಾದ ಫಲವನ್ನು ನಾವು ರಾಯರ ಅನುಗ್ರಹದೊಂದಿಗೆ ಪಡ್ಕೋಬಹುದು. ಹಾಗೆ ಇನ್ನೊಂದು ಅನುಷ್ಠಾನ ಗೊತ್ತಿಲ್ಲ, ಇದೊಂದನ್ನು ಖಂಡಿತ ನಾಳೆ ನೀವು ಮಾಡೋದ್ರಿಂದ ವಿಶೇಷವಾದ ಫಲ ಖಂಡಿತ ಸಿಗುತ್ತೆ. ಅದನ್ನು ತಿಳಿಸೋದಕ್ಕೆ ಮುಂಚಿತವಾಗಿ ರಾಯರ ಮಹಿಮೆನ ಕೇಳ್ಕೊಂಡು ಬನ್ನಿ. ರಾಯರ ಭಕ್ತರಿಗೆ ರಾಯರು ಯಾವ ರೀತಿ ಬಂದು ಕೈ ಹಿಡಿತಾರೆ, ಯಾವ ರೂಪದಲ್ಲಿ ಬಂದು ಕೈ ಹಿಡಿತಾರೆ ಅನ್ನೋದನ್ನು ಈ ಮಹಿಮೆ ಮೂಲಕ ನೀವು ಕೇಳಿಕೊಂಡು ನಿಜವಾಗ್ಲೂ ಕೂಡ ರಾಯರ ಪವಾಡಗಳನ್ನ ಕೇಳೋದ್ರಿಂದನೂ ಕೂಡ ನಮ್ಮ ಪಾಪ ಕರ್ಮಗಳನ್ನ ಕಳ್ಕೋಬಹುದು ಅಂತ ನಮ್ಮ ಹಿರಿಯರು ಹೇಳ್ತಾರಲ್ವಾ. ಹಾಗೆ ರಾಯರ ಮಹಿಮೆ ಅದ್ಭುತ ಸ್ನೇಹಿತರೆ. ಅವರ ಒಂದು ಆಡಿಯೋ ಕ್ಲಿಪ್ಪಿಂಗ್ಸ್ನ ಕೇಳಿಕೊಂಡು ಮತ್ತೆ ವಾಪಸ್ ಬನ್ನಿ. ಅದ್ಭುತವಾದ ಗುರು ಪೌರ್ಣಿಮೆಯ ಒಂದು ಅನುಷ್ಠಾನನ ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ, ತಡ ಮಾಡೋದು ಬೇಡ. ಅವರ ಒಂದು ವಾಯ್ಸ್ ರೆಕಾರ್ಡನ್ನ ಕೇಳಿಕೊಂಡು, ರಾಯರ ಪವಾಡ ಮಹಿಮೆನ ಕೇಳಿಕೊಂಡು ನಾವೆಲ್ಲರೂ ಕೂಡ ಧನ್ಯರಾಗೋಣ. ಅದೇ ಮೊನ್ನೆ ನಮ್ಮ ಅತ್ತೆಯವ್ರ ಕೆಲಸದಿಂದ ತೆಗೆದ್ಬಿಟ್ಟಿದ್ರಲ್ಲಕ್ಕ, ಆದ್ರೆ ನೀವು ಪತಿ ಅಂತ ಆಗಿದ್ರು, ನಮ್ಮ ಅತ್ತೆಯವ್ರದ್ದು ಅದು ಕೆಲ್ಸಕ್ಕೆ ಹೋಗಿರೋದು. ಅವರು ಸ್ವಲ್ಪ ಏನಾಯ್ತು ಕೆಲಸ ಅತ್ತೆ ಯಜಮಾನ್ರು ಅಂತ ತಿಳ್ಕೊಂಡೆ ನಾನು. ಅವ್ರದ್ದು ಪ್ರಾಬ್ಲಮ್ ಆಗಿತ್ತು ಅದನ್ನು ಹೇಳ್ತೀನಿ ಅಕ್ಕ. ಆಮೇಲೆ ಏನಂದ್ಬಿಟ್ರು, ನಮ್ಮ ಅತ್ತೆ ಅವತ್ ಬಂದ್ರು, ನಮ್ಮ ಅತ್ತೆ 13,000 ಸ್ಯಾಲ್ರಿ ಅಕ್ಕ, ನಮ್ ಜೊತೆಗಿಲ್ಲ ಇರೋದು. ಆಮೇಲೆ ಅವತ್ ಬಂದು ತುಂಬಾ ಬೇಜಾರು ಮಾಡ್ಕೊಂಡು ಅಲ್ಲಿ ಕೆಲಸ ಆದ್ಮೇಲೆ ಒಬ್ರು, ಈ ನಮ್ಮ ಅತ್ತೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ, ಬೇರೆಯವ್ರು ಸ್ವಲ್ಪ ಹಂಗೆ ಕುತ್ಕೊಂಡು ಎದ್ದೋಗ್ತಾರೆ. ಅದಕ್ಕೆ ನಮ್ಮ ಅತ್ತೆಗೆ ಏನಂದ್ರೆ, ಅವರು ನೀನ್ ಏನ ಕಷ್ಟ ಇರೋ ಕೆಲಸ ಮಾಡಿ ನಮ್ನೆಲ್ಲ ಬಯಸ್ತೀರಾ ಹಂಗೆ ಹಿಂಗೆ ಅಂತ ಈ ಅಮ್ಮ ಸ್ವಲ್ಪ ಏನೇನ ಮಾತಾಡವ್ರೆ, ಅದನ್ನೇನ್ ಮಾಡ್ಬಿಟ್ಟು ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಅವರು ಡಾಕ್ಟರ್ ಹತ್ರ ತಿಳಿಸ್ಬಿಟ್ಟವ್ರೆ. ಹಂಗಾಗಿ ಏನಾಗ್ಬಿಟ್ಟು ಕೆಲಸದಿಂದ ತೆಗೆದ್ಬಿಟ್ಟು ಕೆಲ್ಸಕ್ಕೆ ಬರಬೇಡಮ್ಮ ಅಂತ ಅಂದ್ರಂತೆ. ಆಮೇಲೆ ಒಂದ್ 2-3 ದಿವಸ ಬೇಜಾರ, ನಮ್ಮತ್ತೆ ಯಾವ್ದಾರ ದೇವ್ರಿಗೆ ಹೋಗಿ ಹರಕೆ ಕಟ್ಕೊಂಬ ಹಂಗೆ ಹಿಂಗೆ ಅಂತ ಅಂತಂದ್ರು. ನಾನು ಯಾವ ದೇವ್ರ ಹತ್ರ ಹೋಗಲ್ಲ, ಎಲ್ಲಿ ಹೋಗಲ್ಲ, ರಾಯರೇ ನನ್ನ ಮನೆಯಲ್ಲವ್ರೆ, ನನ್ನ ರಾಯರ್ ನನ್ಗೆ ಹೂ ಪ್ರಸಾದ ಕೊಟ್ರೆ ನನ್ಗೆ ಹಾಗೆ ಆಗುತ್ತೆ ಅದು ಅಂತ ನಾನು ಕೇಳಿದೆ. ಅನ್ಕೊಂಡ ಹಾಗೆ ಆಗುತ್ತೆ ಅಂತಂದ್ಬಿಟ್ಟು ಅವತ್ತೆಲ್ಲ ವ್ರತ ಮಾಡಿದೆ. ವ್ರತ ಮಾಡಿಬಿಟ್ಟು ಕೇಳಿದೆ ನಾನು, ರಾಯರೇ ನಮ್ಮ ಅತ್ತೆನ ವಾಪಸ್ ಅವರೇ ಕೆಲ್ಸಕ್ಕೆ ಕರೀತಾರಂದ್ರೆ ನನ್ಗೆ ಹೂ ಪ್ರಸಾದ ಕೊಡಿ, ಬಲಭಾಗ ಎಡಭಾಗ ಅನ್ಲಿಲ್ಲ, ನನಗೆ ಹೂ ಪ್ರಸಾದ ಕೊಡಿ ರಾಯರೇ ಅಂದ್ರೆ. ರಾಯರ್ ಬಲಭಾಗದಿಂದ ಹೂ ಪ್ರಸಾದ ಕೊಟ್ಟರು. ನೆಕ್ಸ್ಟ್ ಗುರುವಾರ ಅಂತ ಮತ್ತೆ ಅವ್ರು ನನಗೆ ಫೋನ್ ಮಾಡಿದ್ರು. ಫೋನ್ ಮಾಡ್ಬಿಟ್ಟು ನಾನು ಹಾಸ್ಪಿಟ್ಲಿಗೆ ಹೋಗಿದ್ದಕ್ಕ, ಅದೇ ಹಾಸ್ಪಿಟ್ಲ್ ಎಲ್ಲ ಇದು ಮಾಡೋದು. ಆಮೇಲೆ ನಿನ್ನೆ ಹೋಗಿದ್ನಲ್ಲ, ಅವ್ರು ತಿರುಪತಿ ಪ್ರಸಾದ ಕೊಟ್ಬಿಟ್ಟು ನನ್ನ ಕೈಲೆ ನೀನ್ ಒಳ್ಳೆ ಟೈಮ್ಗೆ ಬಂದಿದೀಯಮ್ಮ ಅನ್ಬಿಟ್ಟು, ಆಮೇಲೆ ನಿಮ್ಮ ಅತ್ತೆನ ಕೆಲ್ಸಕ್ಕೆ ಕಳಿಸು ಅಂತ ಹೇಳಿದ್ರು ಅವರು. ನಾವ್ ಅತ್ತೆ ಇವತ್ತಿಂದ ಕೆಲ್ಸಕ್ಕೆ ಹೋಗೋರಕ್ಕ. ನೋಡಿ ರಾಯರ ಮಹಿಮೆ ನೋಡಿ, ಹೇಳ್ತಾರೆ ಹೂ ಪ್ರಸಾದ ಕೊಟ್ರೆ ಇದಕ್ಕೆ ಅಂತ. ಅವ್ರು ಹೂ ಪ್ರಸಾದ ಕೊಟ್ರೆ ಹಾಗೆ ಆಗುತ್ತಕ್ಕ ಆ ಕೆಲ್ಸ. ಅದು ಅಮ್ಮ ರಾಯರ ಒಂದು ಸೂಚನೆನೆ, ಹೂ ಪ್ರಸಾದದ ಮೂಲಕನೇ ಭಕ್ತರಿಗೆ ಹೇಳುವಂತದ್ದು. ನಮ್ಮ ಅತ್ತೆ ಕರ್ಗ ದಮ್ಮಕಟ ನಾನು ಅಲ್ಲ, ಅವ್ರವ್ರ ದಯ ಬಿಕ್ತೆ, ನಾನು ಯಾವ ದೇವ್ರು ನಿನ್ಸಲ್ಲಕ್ಕ. ನಾನು ನನ್ನ ರಾಯರ್ ಹೂ ಕೊಟ್ರೆ ಕೆಲ್ಸ ಕೊಟ್ಟೆ ಕೊಡ್ತಾರೆ, ಕೊಟ್ಟಿಲ್ಲ ಅಂದ್ರೆ ನಾನು ನನ್ನ ಹೆಸರು ಚೇಂಜ್ ಮಾಡ್ಕೊಂತೀನಿ ಅಂತ ಅವ್ರ ಅಕ್ಕ ಅವ್ರ ಅಮ್ಮನ್ಗೆಲ್ಲ ಚಾಲೆಂಜ್ ಮಾಡಿದೆ ನಾನು. ಹೂ ಪ್ರಸಾದ ಕೊಟ್ಬಿಟ್ರೆ ಕೆಲ್ಸ ಸಿಕ್ಬಿಟ್ಟು
ಕೊಟ್ಟಿಲ್ಲ ಅಂತ ಇಟ್ಕೋ ನೀವು, ಆಮೇಲೆ ಅವ್ರೇನಾರು ಕೆದ್ಬಿಟ್ ಕೆಲ್ಸ ಕೊಟ್ಟಿಲ್ಲ ಅಂತ ಇಟ್ಕೋ ನನ್ ಇದನ್ನ ಹೆಸರೇ ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಅವ್ರಿಗೆ ನಾನು ಚಾಲೆಂಜ್ ಮಾಡಿದೆ ಅಕ್ಕ. ಹೌದಾ, ತಿರುಪತಿ ಪ್ರಸಾದ್ ಜೊತೆಗೆ ನನಗೆ ಅವರು ನಿಮ್ ಮತ್ತೇನ್ ಕೆಲ್ಸ ಕಳ್ಸಮ್ಮ ಅಂದ್ರ ಅವ್ರು. ಅದೇನೆ ರಾಯರ ಅದ್ಭುತ ಮಹಿಮೆ ಅನ್ನೋದೇ ಆ ವಿಷಯ, ಇಂಥ ವಿಷಯಗಳಿಗೆನೆ. ಯಾಕಂದ್ರೆ ಯಾವಾಗ್ಲೂ ನನ್ ಭೂಪ್ರಸಾದ ಕೊಡೋದಾಗ್ತಿರಲ್ಲ, ಅದಕ್ಕೆ ಮಹಿಮೆದ ಹಾಕ್ರಿ ಅಂದ್ಬಿಟ್ಟು. ಆಮೇಲೆ ಇನ್ನೊಂದ್ ಏನಾಯ್ತ ಗೊತ್ತಕ್ಕ, ನಮ್ಮ ಮನೆಯವ್ರದ್ದು ಪ್ರಾಬ್ಲಮ್ ಆಯ್ತು, ಅವ್ರು ಬೇರೆಯವ್ರದ್ದೆಲ್ಲ ಯಾವ್ದೋ ಎಲ್ಲ ಪ್ರಾಬ್ಲಮ್ ಆಗ್ಬಿಟ್ಟು ಅವ್ರೇನಂದ್ಬಿಟ್ಟು ಸ್ವಲ್ಪ ಪೊಲೀಸ್ ಸ್ಟೇಷನ್ ವರ್ಗು ಹೋಗಿತ್ತದು. ಅವ್ರು ಮೂರ್ ಜನ ಮಾಡಿರೋದು, ಯಾಕಂದ್ರೆ ಇವ್ರು ನಾಲ್ಕು ಜನ ಒಂದೇ ಕಂಪ್ನಿಲಲ್ವಾ ಇರೋದು, ಅದು ಏನೇನ ಡೀಸೆಲ್ಗಳು ಏನೇನೋ ಮಾಡಿರ್ತಾರೆ. ಆಮೇಲೆ ನಮ್ಮ ಮನೇನ ಏನಂದ್ಬಿಟ್ಟು, ಕಣೆ ಪೊಲೀಸ್ ಸ್ಟೇಷನ್ ಅದು ಇದಂದ್ರೆ ನಮ್ನ ಯಾರು ಬಿಡ್ಸ್ಕೊಂಡ್ ಬರ್ತಾರೆ ಹಂಗಿಂಗ ಅಂದೆ. ರಾಯರ್ ಅವರೇ ಬಿಡು, ನೀವು ಯಾವಾಗ್ಲೂ ನಂಗೆ ಧೈರ್ಯ ತುಂಬ್ತಿರ್ತೀರಲ್ವಾ, ನಾನ್ ರಾಯರ್ ಅವರೇ ಬಿಡು, ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ, ನಾನು ನಾಳೆ ರಾಯರ್ ಹತ್ರ ಹೂ ಪ್ರಸಾದ ಕೇಳ್ತೀನಿ, ಅವ್ರು ಹೂ ಪ್ರಸಾದ ಕೊಟ್ರೆ ಯಾವತ್ತು ಕೆಡಕ್ ಮಾಡಲ್ಲ ಅಂತ ಕೇಳಿದೆ. ನಮ್ಮ ಮನೆಯವ್ರ ಸ್ನಾನಕ್ಕೆ ಹೋದ್ರೆ ಅವ್ರು ಬರೋಕ್ಕಿಂತ ಮುಂಚೆ ರಾಯರ ಪ್ರಾಬ್ಲಮ್ ಆಗೈತೆ, ನಾವು ಬಡವ್ರು ಅದನ್ನೇ ದುಡ್ಕೊಂಡು ತಿನ್ನೋದು ನಾವು, ಅದು ಕೆಲಸ ಇದು ಮಾಡ್ಬಿಟ್ಟು ನಮ್ಮ ಮನೆಯವ್ರ ಕಾಲ್ ಬೇರೆ ಎರಡು ಭಾಗ ಆಗೈತಕ್ಕ, ಅದು ಬೇರೆ ಕೆಲಸ ಎಲ್ಲೂ ಆಗಲ್ಲ, ಅವ್ರು ಕ್ಲಚ್ ಗಾಡಿ ಕೊಟ್ಟಿರೋದು ಪಾಪ, ಅದು ರಾಯರ್ ಮಹಿಮೆಯಿಂದನೇ ಆಗಿರೋದು ಅವ್ನ ಕೆಲಸ ಸಿಕ್ಕಿರೋದು. ಆಮೇಲೆ ನಾನು ಕುತ್ಕೊಂಡೆ, ಕುತ್ಕೊಂಡ್ಬಿಟ್ಟು ರಾಯರೇ ಅವ್ರ ಕೆಲಸದಲ್ಲಿ ಏನು ತೊಂದರೆ ಆಗಲ್ಲ, ನಮ್ಮ ಅನ್ನಕ್ ನೀವ್ ಯಾವತ್ತು ಇದು ಮಾಡಲ್ಲ, ತೊಂದರೆ ಆಗಲ್ಲ ಅನ್ನೋದೇ ಹೂ ಪ್ರಸಾದ ಕೊಡಿ ರಾಯರೇ ಅಂದೆ. ಅವತ್ತು ಬಲ್ಬ ಆಗದೇನೆ ಹೂ ಪ್ರಸಾದ ಆಗೋಯ್ತು. ಆಮೇಲೆ ನೀನ್ ಧೈರ್ಯವಾಗಿ ಹೋಗು, ಮೃತಿಕ ಪ್ರಸಾದ ಬಾಯ್ಲಾಕ್ದೆ ಮಂತ್ರಾಕ್ಷತೆ ಕೊಟ್ಟೆ. ಆಮೇಲೆ ಹೋದ್ರೆ ಅವತ್ತು ಸಂಜೆ ಓನರ್ ಬಂದ್ರೆ ಅಂತ, ಓನರ್ ಮೇನ್ ಆಗಿ ಅವ್ರು ಎಷ್ಟು ಕೋಟೆ ಗೌರವ ಗೊತ್ತಿಲ್ಲ, ಬಂದ್ಬಿಟ್ಟು ಟೀ ಕುಡಿಯಕಂತ ಹೇಳಿ ಕರ್ಕೊಂಡೋಗವ್ರೆ ಅವ್ರನ್ನ. ಕರ್ಕೊಂಡೋಗ್ಬಿಟ್ಟು ಸತ್ಯ ಹೇಳು, ಇಲ್ಲಿ ಯಾರ್ಯಾರು ಏನೇನ್ ಮಾಡ್ತಾರೆ ಏನೇನಿಲ್ಲ, ನಾನು ಯಾರಿಗೆ ಏನು ಮಾಡಲ್ಲ ಅಂತ ನೋಡಿ ಸರ್, ನಾನು ಫಸ್ಟ್ ಹೇಳಿದ್ದೆ ಯಾರನ್ನಕ್ಕೂ ಕಲ್ಲು ಹಾಕ್ಬೇಡ, ಅವ್ರು ಏನಾದ್ರೂ ಮಾಡ್ಲಿ ನನ್ಗೆ ಗೊತ್ತಿಲ್ಲ ಅಂತ ಹೇಳ್ಬಿಡು ಅಂತ ಹೇಳಿದೆ. ಆಮೇಲೆ ಅವರೆಲ್ಲರೂ ಸಿಕ್ಕಾಕೊಂಡ್ರೆ ನಮ್ಮ ಮನೆಯವ್ರ ಗಾಡಿಗೆ ಇದು ಹೋಲ್ ಇಕ್ಕಿಲ್ಲ ಅಕ್ಕ, ಡೀಸೆಲ್ ಎಳೆಯೋದಕ್ಕೆ ನೋಡ, ಅದಕ್ಕೆ ರಾಯರು ನಮ್ನ ಹೆಂಗ್ ಕಾಪಾಡ್ತಾರೆ ಅನ್ನಕ್ಕೆ. ಆಮೇಲೆ ಹೋಗ್ಬಿಟ್ಟು ನೋಡವ್ರೆ ಅವ್ರು ಇವನು ಒಬ್ಬನ್ ಸಿಕ್ಕಾಕೊಂಡಿಲ್ಲ ನಮ್ಮ ಮನೆಯವನು. ಆಮೇಲೆ ಹೋಗ್ಬಿಟ್ಟು ಅವತ್ತು ರಾಯರ್ ಹೂಪ್ರಸಾದ ಕೊಟ್ಟು ಜೇವಲ್ಲ ಇಳಿಸ್ಬಿಟ್ಟು ಕಳ್ಸಿದ್ನಕ್ಕ, ಒಂದೇ ಒಂದ್ ಸುಗಂಧದ ಹೂ ಆಗಿತ್ತು, ಇದನ್ನ ಇಟ್ಕೊಂಡು ಹೋಗಿ ರಾಯರು ನಿನ್ ಜೊತೆ ಇರ್ತಾರೆ ಅಂದೆ. ಆಮೇಲೆ ಇದ್ರೆ ನೋಡೋ, ನೀವು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವ್ರು ವಾರ್ನ್ ಮಾಡೋರೆ, ನೀವ ಪೊಲೀಸ್ ಸ್ಟೇಷನ್ ಕಳ್ಸಿದ್ರೆ ನಿಮ್ ಹೆಂಡತಿ ಮಕ್ಕಳು ನಮ್ಗೆ ಎಷ್ಟು ಶಾಪ ಹಾಕ್ತಾರೋ ಏನೋ, ಆದ್ರೂ ಬೇಡ. ಯಾಕೆ ಅವತ್ತು ಗುರುವಾರ ಅವನು ಹಂಗ್ ನೋಡಿ ಅದು ಹೇಳ್ತಾನೆ, ಅವ್ನು ನನ್ಗೆ ಹೆಂಗ್ ಆಯ್ತು ಅಂತಾನೆ ಗೊತ್ತಿಲ್ಲ ಕಣೆ, ಅವ್ರು ಯಾವ ರೂಪದಲ್ಲಿ ಬಂದ್ರು ರಾಯರು ನನಗೆ ಗೊತ್ತಿಲ್ಲ. ಆಮೇಲೆ ಹೇಳ್ದ, ಪೊಲೀಸ್ ಸ್ಟೇಷನ್ ಕೊಟ್ರೆ ಹೆಂಡತಿ ಮಕ್ಕಳು ಎಲ್ಲ ಕಣ್ಣೀರ್ ಹಾಕ್ತಾರೆ, ಇದು ಇದು ನಿಮ್ಗೆ ವಾರ್ ಮಾಡ್ತಾ ಇದ್ದೀನಿ, ನನಗೆ ಗೊತ್ತಿಲ್ಲ, ಯಾವಾಗ್ಲೂ ಅವ್ರು ಯಾರನ್ನು ಬಿಟ್ಟಿಲ್ಲ ಅಕ್ಕ ಕಂಪ್ನಿಲಿ, ಎಲ್ರಿಗೂ ಪೊಲೀಸ್ ಸ್ಟೇಷನ್ ಕೊಟ್ಟವ್ರೆ ಈ ತರ ಮಾಡಿದವ್ರನ್ನ. ರಾಯರು ನಮ್ಮ ಮೇಲೆ ಇರೋದಕ್ಕೆ ಅವತ್ತು ನೆನ್ಸ್ಕೊಂಡ್ರೆ ಇವಾಗ್ಲೂ ಮೈ ಜುಮ್ಮನ್ ಅಂತ, ಅವ್ರು ನನಗೆ ವಾರ್ ಮಾಡಿದ್ರು ಕಣೆ, ಕರೆದ್ಬಿಟ್ಟು ನನಗೆ ಅವ್ರಿಗೆ ಮತ್ತೆ ದಂಡ ಇಸ್ಕೊಂಡು ಪೊಲೀಸ್ ಕಂಪ್ಲೇಂಟ್ ಅಲ್ಲಿ ಹೊಡೆದು ಎಲ್ಲ ಮಾಡ್ತಾರೆ. ನಮಗ್ ಫಸ್ಟ್ ಟೈಮ್ ಈ ತರ ಮಾಡಿದ್ದು ಆ ಕಂಪ್ನಿಲಿ. ರಾಯರ್ ಹೂವ್ ಇಟ್ಕೊಂಡು ಹೋದೆ, ನೀನ್ ಅವತ್ ನನ್ ಕೊಟ್ಟಿದ್ ಒಳ್ಳೇದಾಯ್ತು. ಆಮೇಲೆ ವಾರ್ ಮಾಡ್ಬಿಟ್ಟು ಬಿಟ್ರಕ್ಕ, ಅವತ್ ನಮ್ಮ ಮತ್ತೆ ಕೆಲ್ಸ ಆಯ್ತು. ಆಮೇಲೆ ನಮ್ ಮನೆಯವ್ರದ್ದು ಕೆಲ್ಸ ಹುಡ್ಕೊಂತು, ನಮ್ ಮನೆಯವ್ರು ಭಯ ಬಿದ್ಬಿಟ್ಟು ಮೂರ್ ದಿನ ಜ್ವರ ಬಂದ್ಬಿಟ್ಟು ಕೆಲ್ಸ ತೆಗೆದ್ಬಿಟ್ರೆ ನಾನು ಹೆಂಡತಿನ ಯಾರು ಸಾಕೋದು, ಬಾಡ್ಗೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರಕ್ಕ. ಜೀವನ ಮಾಡುವ ಕೇಳೋದು ಹಂಗೆ ಕೇಳಿದೆ ಅಕ್ಕ, ನಾವು ಅದೇ ನಮ್ಕೊಂಡು ಜೀವನ, ನಮ್ಗೆ ಯಾರು ಸಪೋರ್ಟ್ ಇಲ್ಲ ಅಕ್ಕ, ಲವ್ ಮ್ಯಾರೇಜ್ ಅವ್ನ ನಾನ್ ನೋಡ್ಬೇಕು, ನಾನು ಅವ್ನ ನೋಡ್ಬೇಕು ಅಕ್ಕ. ನಮ್ಗೆ ಯಾರು ಸಪೋರ್ಟ್ ಇಲ್ಲ, ತವ್ರ ಮನೆ ಸಪೋರ್ಟ್ ಇಲ್ಲ, ಅವ್ರ ಮನೇಲೂ ಸಪೋರ್ಟ್ ಇಲ್ಲ, ಅವ್ನ ಇಲ್ಲ, ಇವ್ ಕೆಲ್ಸ ಇಲ್ಲ ಅಂದ್ಬಿಟ್ರೆ ಯಾರು ಸಾಕ್ತಾರೆ ನಮ್ನ. ಆಮೇಲೆ ಅಷ್ಟಾಯ್ತು. ಆಮೇಲೆ ನಾನು ಹೇಳ್ದೆ, ರಾಯರ್ ಅವ್ರೆ ನೀ ಹೂವು ಇಕ್ಕೊಂಡು ಹೋಗು, ರಾಯರ್ ನಿನ್ ಕಾಪಾಡೇ ಕಾಪಾಡ್ತಾರೆ ಅಂದೆ. ಅವತ್ತು ನಮ್ಮ ಮತ್ತೆ ಕೆಲ್ಸ ಆಗೋಯ್ತು, ಇವ್ರದ್ದು ಕೆಲ್ಸ ಆಗೋಯ್ತು. ಮೊನ್ನೆ ನನ್ ಸ್ನೇಹಿತರೆ ಕೇಳಿದ್ರಲ್ಲ, ಆಕೆಯ ಮಾತಿನ, ರಾಯರ ಮಹಿಮೆನ ಆ ಹೇಳುವಂತ ಆ ಖುಷಿನ ಕೇಳಿದ್ರಲ್ಲ, ಖಂಡಿತ ರಾಯರ್ ಕೈ ಹಿಡಿತಾರೆ ಅವ್ರಿ. ಆಕೆ ಎಷ್ಟು ಭಕ್ತಿಯಿಂದ ಪೂಜಿಸ್ತಾರೆ, ರಾಯರೇ ಎಲ್ಲ ಅಂತ ಪ್ರತಿನಿತ್ಯ ಪೂಜಿಸ್ತಾರೆ. ಆಕೆ ಎಷ್ಟು ಚೆಂದಾಗಿ ಅವರ ಅತ್ತೆಗೆ ಕೆಲಸ ಕಳ್ಕೊಂಡಿರ್ತಾರೆ, ಕೆಲಸ ಕೊಡಿಸ್ಕೊಡ್ತಾರೆ. ಅವರ ಯಜಮಾನರ ಆ ಕೆಲಸ ಮಾಡುವಂಥ ಆ ಇಕ್ಕಟ್ಟಿನ ಪರಿಸ್ಥಿತಿಯನ್ನು ರಾಯರು ಯಾವ ರೀತಿ ಪಾರು ಮಾಡಿಕೊಟ್ರು ಅಂತ ಹೇಳಿ ಆಕೆ ಇದೆಷ್ಟು ಉತ್ಸಾಹದಿಂದ ಹೇಳ್ಕೊಂಡ್ರಲ್ವಾ ಮಹಿಮೆನ. ಖಂಡಿತ ರಾಯರ ಮಹಿಮೆ ಅಪಾರ ಅಂತ ಹೇಳ್ಬೋದು ಸ್ನೇಹಿತರೆ. ನಿಮ್ಮೆಲ್ರಿಗೂ ಕೂಡ, ರಾಯರ ಭಕ್ತರೆಲ್ರಿಗೂ ಕೂಡ ರಾಯರ ಮಹಿಮೆ ಕೇಳಬೇಕು ಅಂದ್ರೇ ಒಂದು ರೋಮಾಂಚನ ಆಗುತ್ತೆ ಅಂತ ನನಗೆ ಗೊತ್ತಿದೆ. ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಮಹಿಮೆಗಳನ್ನ ಕೇಳಬೇಕು, ಪವಾಡಗಳನ್ನ ಕೇಳಬೇಕು ಅಂತ ಹೇಳಿದ್ರೆ ನಿಮ್ಮೆಲ್ರಿಗೂ ಕೂಡ ಒಂದು ಖುಷಿಯ ಸಡಗರದ ಕ್ಷಣಗಳು ಅಂತ ಹೇಳಬಹುದು. ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ರೂಪದಲ್ಲಿ ನನಗೆ ತಿಳಿಸಿ, ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಲೈಕ್ಗಳನ್ನ ಕೊಡಿ. ಇನ್ನು ನಾಳೆ ನಮ್ಮ ಶಿಕ್ಷಕ ಗುರುಗಳನ್ನು ಕೂಡ ನಾಳೆ ನೆನಪು ಮಾಡಿಕೊಂಡು ಹತ್ತಿರ ಇದ್ದರೆ ಹೋಗಿ ಅವರ ಆಶೀರ್ವಾದ ತಗೊಳ್ಳೋದು ಕೂಡ ಬಹಳ ಮುಖ್ಯ ಅಂತಲೂ ಕೂಡ ಹೇಳ್ತೀನಿ. ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಅದ್ಭುತ ಅಂತ ಹೇಳಿದ್ರೆ ನಮ್ಮೆಲ್ರಿಗೂ ಕೂಡ ತಾಯಿಯೇ ಮೊದಲ ಗುರು ಅಲ್ವಾ. ನಾವು ಮಾತನ್ನು ಕಲಿಸ್ಕೊಟ್ಟವ್ರು ನಮ್ಮ ತಾಯಿ ಅಲ್ವಾ. ಆಕೆಯನ್ನು ನಾಳೆ ಗುರು ಪೂರ್ಣಿಮೆ ಎಂದು ತಾಯಿನ ಮೊದಲ
ಗುರುವಿನ ಒಂದು ಸ್ಥಾನದಲ್ಲಿ ನಿಲ್ಲಿಸಿ ನಾವು ಆಕೆಯ ಪಾದ ಸ್ಪರ್ಶ ಮಾಡಿ ನಮಸ್ಕಾರ ಮಾಡ್ಕೊಳ್ಳೋದು ವಿಶೇಷವಾದ ಒಂದು ಅನುಗ್ರಹ ಅಂತ ಹೇಳಬಹುದು. ಮುಕ್ಕೋಟಿ ದೇವತೆಗಳ ಅನುಗ್ರಹ ತಾಯಿಯ ಒಂದು ಆಶೀರ್ವಾದದಲ್ಲಿ ಖಂಡಿತ ಇರುತ್ತೆ ಸ್ನೇಹಿತರೆ. ನಾಳೆ ನಾವು ಮನಸ್ಸಿನಲ್ಲಿ ಪ್ರೀತಿ ಭಕ್ತಿ ಹಾಗೂ ಶ್ರದ್ಧೆಯಿಂದ ನಮ್ಮ ತಾಯಂದಿರ ಪಾದನ ಮುಟ್ಟಿ ನಾವು ನಮಸ್ಕಾರ ಮಾಡಿಕೊಂಡು ಅವರ ಆಶೀರ್ವಾದ ತಗೊಂಡು ಅವ್ರಿಗೂ ಕೂಡ ಫಲ ಕಾಣಿಕೆನ ಅರ್ಪಣೆ ಮಾಡುವಂಥದ್ದು ವಿಶೇಷವಾದದ್ದು. ನಿಮ್ಮ ಕೈಲಾದದ್ದನ್ನು ಆಕೆಗೆ ಒಂದು ಫಲನ ಹಣ್ಣುಗಳನ್ನ ಕೊಡುವಂಥದ್ದು, ಕಾಣಿಕೆ ಇಟ್ಟು ಕೊಡುವಂಥದ್ದನ್ನು ಆಕೆಯ ಕೈಗೆ ಕೊಟ್ಟು ನಿಮ್ಮ ಎರಡು ಕೈಗಳಿಂದ ನಿಮ್ಮ ಹಣೆಯಿಂದ ಆಕೆಯ ಪಾದ ಸ್ಪರ್ಶ ಮಾಡಿ. ಇದು ಕೂಡ ನಾಳೆ ತುಂಬಾ ವಿಶೇಷವಾಗಿ ನಮಗೆ ಅನುಗ್ರಹ ಸಿಗುವಂಥ ಒಂದು ವಿಶೇಷವಾದ ಅನುಷ್ಠಾನ ಸ್ನೇಹಿತರೆ. ನೀವು ಯಾವುದಾದ್ರೂ ಈ ಅನುಷ್ಠಾನ ಮಾಡ್ತೀನಿ ಆ ಅನುಷ್ಠಾನ ಮಾಡ್ತೀನಿ ಅಂತ ನೀವು ಅಂದ್ಕೊಂಡಿರ್ತೀರಾ. ಕೆಲವ್ರಿಗೆ ಸಮಯ ಅಂತೂ ಸಾಲಲ್ಲ, ನನಗೆ ಟೈಮ್ ಸಾಲ್ತಿಲ್ಲ, ಮಾಡೋದಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ನೀವೇನು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ತಾಯಿ ನಿಮ್ಮ ಮನೆಗಳಲ್ಲಿದ್ದರೆ ನೀವು ತಾಯಿಯ ಪಾದಸ್ಪರ್ಶದ ಒಂದು ಆಶೀರ್ವಾದ ನಾಳೆ ವಿಶೇಷವಾದ ಒಂದು ನಮಗೆ ಅನುಗ್ರಹ ತಂದುಕೊಡುತ್ತೆ. ದೂರ ಇರ್ತಾರೆ ಹೋಗೋದಿಕ್ಕಾಗಲ್ಲ ಅಂತ ಹೇಳೋರು ಖಂಡಿತ ಫೋನ್ ಮೂಲಕ ಮಾತಾಡಿ ಅವ್ರನ್ನ ಪ್ರೀತಿಯಿಂದ ಮಾತಾಡಿಸಿ ನಿಮ್ಮ ಕೈಲಾದದ್ದನ್ನು ಅವ್ರಿಗೆ ಕೊಡುವಂಥದ್ದನ್ನು ಮಾಡ್ಕೋಬಹುದು, ಕಾಣಿಕೆ ರೂಪದಲ್ಲಿ ಕೊಡಬಹುದು. ಅವರ ಆಶೀರ್ವಾದ ನಿಮ್ಮ ಮಕ್ಕಳ ಮೇಲೆ ಯಾವಾಗಲೂ ತಾಯಂದಿರ ಆಶೀರ್ವಾದ ಖಂಡಿತ ಇರುತ್ತೆ. ಎಷ್ಟೇ ದೂರದಲ್ಲಿದ್ದರೂ ಕೂಡ ನಮಗೆ ಮೊದಲ ಮಿಡಿಯುವಂಥ ಹೃದಯ ಅಂತ ಹೇಳಿದ್ರೆ ತಾಯಿ, ತಾಯಿನ ಗುರುವಿನ ರೂಪದಲ್ಲಿ ನೋಡುವಂಥದ್ದು ನಾಳೆ ವಿಶೇಷವಾದದ್ದು ಸ್ನೇಹಿತರೆ. ಏನಂತೀರಾ ಈ ಅನುಷ್ಠಾನಕ್ಕೆ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಖಂಡಿತ ನಾಳೆ ಇದೊಂದು ಅನುಷ್ಠಾನನ ಮಾಡಿಕೊಳ್ಳಿ. ಇವತ್ತಿನ ವಿಡಿಯೋ ನಿಮ್ಗೇನು ಅನ್ನಿಸ್ತು? ಗುರುಗಳ ಮಹಿಮೆ ಕೇಳಿದ್ರಿ, ಗುರು ಪೂರ್ಣಿಮೆಯ ಒಂದು ಮಹತ್ವ ತಿಳ್ಕೊಂಡ್ವಿ, ಸಂಕ್ಷಿಪ್ತವಾಗಾದರೂ ಕೂಡ ತಿಳ್ಕೊಂಡ್ವಿ. ಹಾಗೆ ನಮ್ಮ ನಿಮ್ಮೆಲ್ಲರ ಪ್ರಥಮ ಗುರು ಮನೆಯ ನಾವು ಮನೆಯಲ್ಲೇ ನಾವು ಗುರುವಿನ ರೂಪದಲ್ಲಿ ನೋಡೋದು ಮೊದಲ ಗುರುನೇ ನಮ್ಮ ತಾಯಿ. ಅವರ ಒಂದು ನಾಳಿನ ಆ ಒಂದು ಅನುಗ್ರಹ ಸಿಗೋದಕ್ಕೆ ಅವರ ಪಾದಸ್ಪರ್ಶ ನಮಗೆ ಖಂಡಿತ ಒಂದು ವಿಶೇಷವಾದ ಆಶೀರ್ವಾದ ತಂದುಕೊಡುತ್ತೆ ಅಲ್ವಾ ಸ್ನೇಹಿತರೆ? ಏನನ್ನಿಸ್ತು ಇವತ್ತಿನ ವಿಡಿಯೋ ಅನ್ನೋದನ್ನು ನನಗೆ ಕಮೆಂಟ್ ರೂಪದಲ್ಲಿ ತಿಳಿಸಿ, ಲೈಕ್ಗಳನ್ನ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಜೊತೆಗೆ ಹೆಚ್ಚು ಹೆಚ್ಚು ಜನರಿಗೆ ವಿಡಿಯೋಗಳನ್ನ ಶೇರ್ ಮಾಡಿ, ಜೊತೆಗೆ ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನ ಮೆಸೇಜ್ ಮೂಲಕ ಕಮೆಂಟಲ್ಲಿ ನೀವು ತಿಳಿಸುವಂಥದ್ದನ್ನು ಮಾಡಿ. ಇನ್ನು ಮತ್ತೊಂದು ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅನುಷ್ಠಾನ ರಾಯರ ಅನುಗ್ರಹದೊಂದಿಗೆ, ಅನುಷ್ಠಾನಗಳೊಂದಿಗೆ, ರಾಯರ ಮಹಿಮೆ ಪವಾಡಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಕೂಡ ಪ್ರೀತಿಯ ಧನ್ಯವಾದಗಳನ್ನ ಹೇಳ್ತಾ ನಮಸ್ಕಾರ.